ನಾವು ಸಾಧುಗಳೆಂದು ನುಡಿದುಕೊಂಬುವ ಅನ್ನಗಳೆಲ್ಲ ನೀವು ಸಾಧುಗಳೆಂತಾದಿರಿ ಹೇಳಿರೋ ಹರಿಯದಿದ್ದರೆ ಕೇಳಿರೋ ಗುಣಗಳನ್ನು ಕಳೆಯದೆ ಮನ ಗುಣಗಳನ್ನು ಬಿಡದೆ ಅನುಭಾವಿ ಎಂದು ಸರ್ವರೊಳ ಬದುಕುವ ಚಿನುಗು ಮಾನವರೆಲ್ಲ ಸಾಧುಗಳೇ. ದೃಢ ನಿತ್ಯ ದ್ರವ್ಯವ ದೃಢಗೆ ಸಮರ್ಪಿಸದೆ ಒಡಲ ನಾರಥವ ಜಪಿಸುತ್ತಿರುವ ತುಂಡುಗಳೆಲ್ಲ ಸಾಧುಗಳೇ. ಚಂದಗಾವಿಯ ಧರಿಸಿ ಮಂದಿ ಮಕ್ಕಳ ತೊರೆದು ಕಂದ ಮೂಲಾದಿಗಳನ್ನೇ ಸೇವಿಸಿ ಮಂದದಿಂದ ಸುಂದರಾಂಗಿಯರನ್ನು ನೋಡಲು ಹೋಗುವ ಹಂದಿ ಮಾನವರೆಲ್ಲ ಸಾಧುಗಳೇ. ತಾನೇ ಸದ್ಗುಣಿ ಎಂದು ಜಗದೊಳಗೆ ತಿರುಗುವ ಮಧುಡ ಜೀವಿಗಳೆಲ್ಲ ಸಾಧುಗಳೇ. ಕರುಣಾದಿ ಗುಣಗಳಿಗೆ ಪರಿದಾಡದೆ ಹರಿಸಟ್ ವರ್ಗದೊಳ ಸಿಲುಕಿ ಬೆರೆಯೊಳಗೆ ಚರಿಸುವ ದುರುಳ ಮಾನವರೆಲ್ಲ ಸಾಧುಗಳೇ. ಆಚಾರವ ಹಿಡಿಯದೆ ಅನಾಚಾರದೆ ನಿವರಿತದಿಂದ ಸಾಚಾರದಿಂದ ಈಚಲವ ಕುಡಿದು ಮನ ಬಂದಂತೆ ಬಗಳುವ ನೀಚ ಮಾನವರೆಲ್ಲ ಸಾಧುಗಳೇ. ಅಲ್ಲಲ್ಲ, ಅದೇನು ಕಾರಣವೆಂದರೆ ದುಡಿಯಲಾರದೆ ಕಡು ವೇಷವ ಧರಿಸಿ ಅಡವಿಯೊಳ ತಿರುಗುವರೆಲ್ಲ ಗಡ್ಡ ಜಟ ಮುಕುಟವ ಬಿಟ್ಟು ಗುಡ್ಡದೊಳು ವಾಸಿಸಿ ದುಡ್ಡು ಗಳಿಸುವಂತ ದಡ್ಡ ಮಾನವರೆಲ್ಲ ಸಾಧುಗಳೇ. ಎಲೈ ದಡ್ಡ ಮಾನವರೇ, ಸಾಧು ಎಂಬ ಎರಡಕ್ಷರ ಭೇದವನ್ನರಿಯದೆ ವೇದ ವಿಚಾರ ಮೂಲ ತಿಳಿಯದೆ ನೀವು ಸಾಧುಗಳೆಂತಾದಿರೋ ಮರಳೆ. ಸಾಧು ಗುಣ ಉಳ್ಳವರೆಲ್ಲರೂ ನೀವು ಕೇಳಿರಿ. ಸಾ ಎಂದರೆ ಸಹಕಾರ ರೂಪವಾದ ಈ ಮಾಯಾ ಪ್ರಪಂಚ. ಹೂ ಎಂದರೆ ದುರಿತ ಎಂಬ ಕತ್ತಲಿಗೆ ದೀನಮಣಿಯಾದಾತನೇ ಸಾಧು. ಸಾಧು ಎಂದರೆ ಅರನೆರೆ ಎಂಬುದನ್ನು ಬಿಟ್ಟು ಹೊರಹಮ್ಮು ಎಂಬುದನ್ನು ಸುಟ್ಟು ಹೊರ ಒಳಗೆರಡೆಂಬ ಭೇದವನ್ನು ಬೇರೆಟ್ಟು ಮರು ಎಂಬ ಮಾಯವ ಧರಿಸಿದಾತನೇ ಸಾಧು. ಸಾಧು ಎಂದರೆ ಮಮತೆ ಎಂಬ ಮನೆಯನ್ನೇ ಬಿಟ್ಟು ಮಾಯೆ ಎಂಬ ಸತಿಯನ್ನೇ ಸುಟ್ಟು ಸಮ್ಮತಿ ಎಂಬ ಚಾವಿಯನ್ನುಟ್ಟು ಅನುಭವ ಎಂಬ ಅಮೃತವನ್ನೇ ಅಟ್ಟು ಎಂಬದಾತನೇ ಸಾಧು. ಸಾಧು ಎಂದರೆ ವಿರತಿ ಎಂಬ ಬಸತವ ತೊರೆದು ಹರುಸ ಎಂಬ ಪಾತ್ರೆಯನ್ನಿಡೆದು ವಿರಸ ಭಾವವೆಂಬ ಸ್ವಾನವ ಪಡೆದು ಪುರುಷ ಮಣೆಯಂತೆ ಮೆರೆವಾತನೇ ಸಾಧು. ಎಂತಪ್ಪ ಸಾಧು ಸತ್ಪುರುಷರಿಗೆ ನಮೋ ನಮೋ ಎಂದರೆ ಕರ್ಮವು ನಿರ್ಭಯವಾಗುವುದು, ಮರಿವು ಅರಿವಾಗುವುದು. ಇಂತಪ್ಪ ಸಾಧು ಸತ್ಪುರುಷರನ್ನು ಒಮ್ಮೆ ಆದರೂ ತೋರಿಸಿ ಬದುಕಿಸಯ್ಯ ಭದ್ರಕಾಳಿ ರಮಣ. ಕಡೆ